ನಮಸ್ಕಾರ ಮಾರ್ರೆ ನಿಮ್ಗೆಲ್ಲರಿಗೂ ಮೊದಲು ಮುಂಚಾಯಿ ವಿಶ್ವ ಕುಂದಾಪುರ ಕನ್ನಡ ದಿವಸದ ಹಾರ್ದಿಕ ಶುಭಾಶಯಗಳು ಹಾಗೆ ನಾನು ಯಾರೊಂದು ಅಡಿ ಗೊತ್ತಾಯ್ತು ಅಂದೆನೆಸ್ಕೊಂಡಿದ್ದೀನಿ ನಾನು ನಿಮ್ಮ ಚೇತನ್ ನೈಲಾಡಿ ಎಂಥದೇ ಇರಲಿ ಹೋಯ್ ಇವತ್ತು ಯಾವ ಬದಂಗೆ ಕಾಣಿ ಯಾವ ದಿಕ್ಕಂಗೆ ಕಾಣಿ ಎಲ್ಲೇ ಕಾಣಿ ಹಬ್ಬದ ಗೌಜ ಅಂಬುದು ಎಲ್ಲ ಬದಿಗೂ ತುಂಬಿ ಹೋಯ್ತು ಏನ ಹಬ್ಬದ ಗೌಜ ಅಂಬುದು ಮುಗಿಲು ಮುಟ್ಟಿತ್ತು ಆ ನಮ್ಮನಿ ಯಾಕೆ ಕೇಳದಿದ್ರೆ ಇವತ್ತು ವಿಶ್ವ ಕುಂದಾಪುರ ಕನ್ನಡ ದಿನ ಪ್ರತಿ ವರ್ಷವೂ ಹಾಗೆ ಆಸಾಡಿ ಸಾಡಿ ಅಮ್ಮಾಸಿ ದಿವಸ ವಿಶ್ವ ಕುಂದಾಪುರ ಕನ್ನಡ ದಿನವನ್ನು ಹಂಸ್ಕಂಡಿತ್ತ ಅದು ಎಲ್ಲ ಬದೆಗೂ ಗಡ್ಜಾಯಿ ಒಳ್ಳೆ ರೀತಿಯಾಗಿ ಆಚರಣೆ ಮಾಡ್ತಾ ಇದ್ರೆ ಅದ್ರ ಹೇಳ್ಕಿನ ಈ ಹಬ್ಬನ ಇನ್ನಷ್ಟು ಮತ್ತಷ್ಟು ಗಮ್ಮತ್ ಮಾಡೋಕ್ಕೆ ನಮ್ಮ ಡೈಜಿ ವರ್ಲ್ಡ್ ಚಾನಲ್ ಕಡೆಯಿಂದ ಅಗಿಸೂಡಿ ಅಂದಾಳಿ ಮತ್ತೊಂದು ಕಾರ್ಯಕ್ರಮ ಹೊಮ್ಸ್ಕೊಂಡಿತೆ ಈ ಅಗಿಸೂಡಿಯಂ ಅಮ್ಮ ಕಾರ್ಯಕ್ರಮವು ಹಾಗೆ ಅಷ್ಟೇ ಸಾಪಿತ್ತು ಇದು ಏನು ಕೇಳದಿದ್ರೆ ನಮ್ಮ ಕುಂದಾಪುರ ಕನ್ನಡದ ಹಾಡು ಮತ್ತು ಹರಟೆ ಹಾಡು ಹರಟೆ ಅಂದಾಳಿ ಕುಂದಾಪುರ ಕನ್ನಡದಂಗೆ ಹೇಳಕ್ಕೆ ಹೊರೇ ಮಸ್ತ್ ನಮ್ಮನಿದ ಹಾಡಿತ್ತು ಬೇರೆ ಬೇರೆ ತರದಿತ್ತು ಅದು ಹೇಳುಕೆ ವಾರೆ ಏಳು ರಾತ್ರಿ ಏಳು ಹಗಲಾರು ಬಿಳಿ ಅಂದಾಳಿ ಹೇಳಿದಾಗ ಅಷ್ಟಪ್ಪ ಇತ್ತು ಅದೇನೇ ಇರಲಿ ಈ ಇವತ್ತು ಆಸಾಡಿ ಅಮಾಸಿ ಆಸಾಡಿ ಅಮಾಸಿ ಅಂತ ಹೇಳ್ರೆ ಹಾಗೆ ನಮ್ಮ ತುಳು ಈ ಬದಿಯಂಗೆಲ್ಲ ಆಟಿ ಅಮಾವಾಸ್ಯ ಅಂದಳಿ ಅದನ್ನ ಆಚರಣೆ ಮಾಡಿ ಹಾಲಿಕತ್ತಿ ಕಸಾಯಿ ಕೊಡೋದು ಹಾಲಿಕೆತ್ತಿ ಕಸ ನಮ್ಮ ಬದಿಗೂ ಆಚೆಗೂ ಕುಡಿತಾರೆ ಆದರೆ ಹೆಚ್ಚಾಗಿ ಈಚೆ ಬದಿಗ ಹಾಲಿಕತ್ತಿ ಕಸಾಯಿ ನಮ್ಮ ಬದಿಗೆ ಏನು ಕೇಳೋದಿದ್ರೆ ಈ ಕ್ಯಾನಿ ಅಂಡಿ ಕಟ್ ಮಾಡೋದು ಕ್ಯಾನಿಗೆಂಡಿ ಹಿಟ್ ಮಾಡೋದು ಕ್ಯಾನಿಗೆಂಡಿ ಹಿಟ್ ಮಾಡಿ ಅಕ್ಕಿ ಮುಡಿಗೆಲ್ಲ ಬಳಸಿ ಅದಕ್ಕೊಂದು ಈಗೆಲ್ಲ ಅಕ್ಕಿ ಮುಡಿಯಲ್ಲಿ ಇತ್ತೆ ಮುಂಚೆಲ್ಲರೂ ಅಕ್ಕಿ ಮುಡಿ ಅಂದಳಿ ಇದ್ದಿತ್ತು ಈಗೆಲ್ಲ ಎಲ್ಲ ಡ್ರಮ್ಮಂಗೋ ಚೀಲ್ದಂಗೋ ಗೋಣೆಂಗೋ ಇದ್ದದ್ದು ಅಕ್ಕಿಗೆ ಅಲ್ಲೇ ಒಂಚೂರು ಒಂದು ನಾಲ್ಕು ಇದನ್ನು ಕ್ಯಾನಿಗೆ ಹಿಟ್ಟ ಬೆಚ್ಚಿ ಅಲ್ಲೇ ಒಂದು ಪೂಜೆ ಮಾಡೋ ರಿವಜ್ ಈಗಳು ಮಾಡ್ಕೊಂಡು ಬರ್ತಾ ಇತ್ತು ಕಡೆಗೆ ಹಾಗೆ ಕಸಾಯ ಕೊಡುವಂಥದ್ದು ಅದು ನಮ್ಮ ದೇಹದಲ್ಲಿಪ್ಪಂತಹ ಎಲ್ಲ ಕಲ್ಮಶಗಳನ್ನು ತೆಗೆದು ಹಾಕೋಕೆ ಈ ಸಮಯಿಗೆ ಮಯ್ಯಂಗಲ್ಲ ನಂಜಿರುತ್ತೆ ಆ ನಂಜು ಮಿಕ್ಕಳಸ್ದಿದ್ದಂಗೆ ಅದನ್ನೆಲ್ಲ ತೊಳೆದು ಹಾಕೋಕ್ಕೋಸ್ಕರ ಈ ಕಷಾಯನ್ನು ಕುಡಿತರೆ ಹಾಗೆ ನಮ್ಮ ಕ್ಯಾನಿ ಗಂಡಿ ಹಿಟ್ಟಿನ ಸಮೇತ ತಿಂತರು ಹೊಟ್ಟೆಗಿದು ನಂಜಿನಾಂಶ ನಂಜಿನ ಅಂಶ ಎಲ್ಲ ಹೊತ್ತಂಬ್ರೀ ವರ್ಷಕ್ಕೆ ಒಂದು ಸಲ ಯಾರು ಮನ್ಸಾಯ ಹುಟ್ಟಿದನು ವರ್ಷಕ್ಕೆ ಒಂದು ಸತಿ ಯಾರು ಹಾಲಿಕತ್ತಿ ಹತ್ತಿ ಕಸಾಯ ಕುಡಿಕೊಂಬ್ರೆ ಹಾಗೆ ಕ್ಯಾನಿಗಂಡಿ ಹಿಟ್ಟು ತಿಂದ್ಕೊಂಬ್ರೆ ಈ ಕ್ಯಾನಿ ಗೇಡಿದ್ ಹಿಟ್ಟು ಯಾಕೆ ಮಾಡ್ತಾರೆ ಅಂಬೋದಕ್ಕೂ ವಿಭಿನ್ನವಾದ ಕಥೆ ಇತ್ತು ಆ ಸಾಡಿ ಹಬ್ಬ ಯಾಕೆ ಮಾಡ್ತಾರೆ ಕೇಳ್ರೆ ಅದಕ್ಕೂ ಒಂದು ಬೇರೆ ಕಾಥಿ ಇತ್ತು ಈ ಅದರೊಟ್ಟಿಗೆ ಕ್ಯಾನಿ ಕ್ಯಾನಿ ಮತ್ತು ಕೆಸ ಅಂದಳಿ ಅದು ಕ್ಯಾನಿ ಹೇಳನಲ್ಲ ಅದು ಕೆಸ ಅಂದಳಿ ಇತ್ತು ಆ ಕೆಸನ್ನು ಯಾಕೆ ಪದಾರ್ಥ ಮಾಡ್ತಾರೆ ಅದನ್ನು ಪತ್ರೋಡಿ ಎಲ್ಲ ಯಾಕೆ ಮಾಡ್ಕೊ ತಿಂತರು ಬೇರೆ ಬೇರೆ ಇತ್ತು ಅವು ಎಲ್ಲದಕ್ಕೂ ಒಂದೊಂದು ಕಾತಿ ಇತ್ತು ನಾ ಹೇಳ್ದಾಗ ಅದನ್ನೆಲ್ಲ ಹೇಳ್ತಾ ಹೊರ ಹಾಡು ಹೇಳಕ್ಕೆ ಹೋದ್ಸಾ ಅಲ್ದೇನು ಹಾಗೆ ಇವತ್ತಿನ ನಮ್ಮ ಕಾರ್ಯಕ್ರಮ ಏನು ಕೇಳೋದಿದ್ರೆ ಸೂಡಿ ಅಂದಳಿ ಬೆಚ್ಕೊಂಡಿತ್ತು ಹೊಸರ ಅಗಿ ಸುಡಿ ಅಂತ ಹೇಳ್ರೆ ಈಗ ಎಲ್ಲರಿಗೂ ಒಂದು ಮನುಷ್ಯ ನಾನಿಲ್ ಕೂಕ ಮಾತಾಡ್ಕರು ಅಗಿ ಸುಡಿಯೇ ಬೇಕಂದೇಳಿ ಹೇಳುವ ಯಾಕೆ ಅಂಡದಿದ್ರೆ ನಾವೆಲ್ಲರೂ ತಿಂದ ಅನ್ನ ಅಲ್ದ ಹಾಂಗಾಯ್ ಆ ಅನ್ನ ಬೆಳೀಕರ ಭತ್ತ ಬೇಕು ಭತ್ತನ ಗೆದ್ದಿ ಬಿಕ್ಕರ್ ಗತಿಗೆ ಅಲ್ಲಿ ಅಗಿ ಹುಟ್ಟತ್ತೆ ಆಗಿನ ತಂದು ನಟ್ರ ಗತಿಗೆ ಅದು ದೊಡ್ಡ ಬೆಳಿ ಬೆಳೆದು ಅದ್ರಂಗೆ ಭತ್ತ ಹತ್ತು ಬಕ್ಕಿನ ಭತ್ತನ ಮತ್ಪ ಅಕ್ಕಿ ಮಾಡ್ಕೊತಿದ್ದ ಹಾಂಗೆ ಆಗಿ ಸುಡಿ ಅಂಬುದು ಮುಖ್ಯ ಅಂದಳಿ ಹೇಳಲಕ್ಕ ಈಗ ಆರು ಮುಂಚೆಲೆ ಅಂತ ಒಂದು ಆಗಿ ಸುಡಿಯಂಗೆ ಹೇಳುದಾರು ಒಂದು ಆಳು ಆಗಿ ಮುಂಚೆ ಗೆದ್ದಿಗೆ ನೊಟ್ಟಿದಾರೆ ಒಂದಾಳಾಗಿ ಆಳಾಗಿ ಒಂದು ಆಳು ಆಗಿ ಮೂವತ್ತು ಹಿಡಿ ಮೂವತ್ತು ಹಿಡಿ ಅಂದಾಳಿ ಹೇಳ್ರೆ ಅರುವತ್ತು ಸೂಡಿ ಆಗಳಿಕಲ್ಲ ಈಗೆಲ್ಲ ಹಾಗಿಲ್ಲ ಈಗೆಲ್ಲ ಈ ಸಾಲು ನಟ್ಟಿ ಮಿಷನ್ ನಟ್ಟಿ ಅದು ಇದೆಲ್ಲ ಬಂದಿತ್ತೆ ಇಲ್ಲ ಆದಷ್ಟು ಒಯ್ದು ಇಲ್ದಿರ ಅದಕ್ಕೂ ಜನ ಇಲ್ಲೇ ಜನ ಇಲ್ದಿ ಕೊಯ್ಗೆಲ್ಲ ಮ್ಯಾಟೆಲ್ಲ ಬೈಂತಲ್ಲ ಮ್ಯಾಟ್ ತತ್ರ ಗೆದ್ದಿಗೆ ಒಂದು ಮಿಷನ್ ಇಳಿಸಿದ್ರೆ ಪೂರ ಉಮೂಟು ನಡ್ಕೊಂತ ಹೊತ್ತು ಮತ್ತು ಮಾರನೇ ದಿವಸ ಮತ್ತು ಇನ್ನೊಬ್ಬರು ನೋಡುಗೆ ಜನ ಬೇಕು ಬಲ್ಯ ಆ ನಮ್ಮನ ಯಾತ್ ಕೆಲವು ಮಿಷನ್ ಇದೆ ಅದೇನೇ ಇರಲಿ ಇವತ್ತಿನ ಕಾರ್ಯಕ್ರಮ ಹಾಡು ಹರಟೆ ಈಗ ನಮ್ಮ ಕಾರ್ಯಕ್ರಮವನ್ನು ಇವತ್ತಿಂದ ಈಗ ಶುರು ಮಾಡುವ ಯಾವುದೇ ಒಂದು ಕಾರ್ಯಕ್ರಮ ಶುರು ಮಾಡಿಸಿಗೆ ನಾವೊಂದು ಸ್ತುತಿ ಅಂತ ಹೇಳ್ಕಂತ ಈ ಕುಂದಾಪುರ ಕನ್ನಡದಂಗೂ ಸ್ತುತಿ ಇತ್ತು ಈ ಸ್ತುತಿ ಈಗ ನಾನು ಯಾವ ಹಾಡು ಹೇಳ್ತೇನೆಂದರೆ ಹೊಯ್ಯುವ ಹಾಡು ಕೋಲ್ ಹೊಯ್ಯುವ ಹಾಡು ಅಂತ ಹೇಳ್ರೆ ಇವತ್ತಿನ ದಿವಸದಂಗೆ ಇವತ್ತಿನ ಮಕ್ಕಳಿಗೆ ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ಕಮ್ಮಿ ಇರ್ಬೋದು ಏನೋ ಅಂದ್ಕೊಂಡಿದ್ದೀನಿ ನಾನು ಯಾಕಂತ ಹೇಳ್ರೆ ಈ ಒಂದು ಹೊಯ್ಯುವ ಹಾಡುಗಳು ಇವತ್ತು ಕಾಂಬಕ್ಕೂ ಇಲ್ಲ ಕೆಂಬಕ್ಕೂ ಇಲ್ಲ ಈಗ ಇದು ಸಾಧಾರಣ ಸರಿಸುಮಾರು ನಿತ್ಯ ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ಈ ಹಾಡನ್ನೆಲ್ಲ ಹೇಳುವಂಥ ಕ್ರಮನೇ ಇತ್ತು ನಾವು ಸಣ್ಣಕ್ಕಿದ್ದಲ್ಲ ನಮ್ಮನೆಗೆಲ್ಲ ಬಂದದ್ದು ಹೌದೋ ಅಲ್ಲದ ಹೌದು ಅಲ್ಲದೆ ನೆನಪಿತ್ತು ಲೋ ಕನ್ಸಂಗ್ ಕಂಡಂಗೆ ಇತ್ತುವಲ್ಲ ಈಗ ಕೂಕಂಡಿಲ್ಲಿ ಹೇಳತ್ತಲ್ಲೇ ಆಗಳಿಕೆಲ್ಲೋ ಕನ್ಸಂಗ್ ಕಂಡಿತ್ತೇನೋಮ್ ಇತ್ತು ಅಂದರೆ ಸುಮಾರು ವರ್ಷದ ಹಿಂದೆ ನಾವು ಇಪ್ಪತ್ತೈದು ವರ್ಷದ ಹಿಂದೆ ಕಂಡಂತ ಇದೊಂದು ಆಚರಣೆ ಇತ್ತು ಕೋಲ್ ಹೊಯ್ದು ಇದು ಸಾಧಾರಣ ಈ ಕೋಲ್ ಹೊಯ್ದು ಹೇಗಾಳಿಕೆ ಅನ್ನೋದಿದ್ದರೆ ವಂಡಾರ ಕಂಬಳದಿಂದ ಕೋಟೇಶ್ವರ ಕೊಡಿ ಹಬ್ಬ ಒಂದೊಂದ್ಸಲ ಕೊಡಿ ಹಬ್ಬ ಮುಂಚೆ ಬತ್ತೆ ಒಂದೊಂದ್ಸಲ ಕಂಬಳ ಮುಂದ ಮುಂಚೆ ಬತ್ತೆ ಅದು ಆಚಿಚಿಗೆ ಆತ ಕೊಡಿ ಕೋಡ್ ಕೋಡ್ಕೊಂಬ್ದು ಕೋಡ್ಕಂಡು ಕೊಡಿ ಕಂಬ್ದು ಹಾಗೆಲ್ಲ ಇತ್ತು ಆ ಒಂದು ವ್ಯಾಪ್ತಿ ಅದ್ರ ಮಧ್ಯದಂಗೆ ಈ ಕೋಲೋಯುವ ಒಂದು ಹಾಡುಗಳನ್ನೆಲ್ಲ ಹೇಳ್ತಾ ಬರ್ತಿದ್ದೀರ ಇರಲಿ ಈ ಕೋಲಯುವ ಹಾಡಂಗೆ ದೇವರ ಸ್ಥಿತಿ ಇತ್ತು ಅದನ್ನೇ ಅದನ್ನೇ ಶುರು ಮಾಡ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡುವ ಹಾಗೆ ಹಾಡಿನ ದಾಟಿ ಗೀಟಿ ಎಲ್ಲ ನಂಗೆ ಅಷ್ಟು ಅಂದಾಜು ಸಾಲ ಹೋಯ್ ಒಟ್ಟ ಬಾಯಿಂಗ್ ಬೆಚ್ಕೊಂಡಿದ್ದೀವಿ ಹಾಡನ್ನು ಬಿಟ್ಟರೆ ಅಷ್ಟು ಸಾಫ್ ಮಾಡಿ ಹೇಳೋಕ್ಕೆ ಬಾರ ಮತ್ತು ಈ ಕೋಲೋಯುವ ಹಾಡಲ್ಲೇ ಹೇಳೋಕೆ ಮೂರು ಮೂರು ಜನ ಬೇಕು ಒಬ್ಬರೇ ಹೇಳೋದಲ್ಲ ಅದು ಇಬ್ಬರು ಹಾಡು ಹೇಳ್ತಾವೆ ಇನ್ನೊಬ್ಬರು ಕೋಲು ಕೋಲಿನ ಮತ್ತೊಬ್ಬರು ಬೇಕು ನಾವು ಒಬ್ಬರೇ ಹೇಳು ಸುರಿ ದನಿ ಕಟ್ಟಕ್ಕೂ ಸಾಕ ಇರಲಿ ಹಾಡು ಹೇಳು ಶುರು ಮಾಡುವ ಈಗ ಹಾಡಿಗೆ ಮೊದಲಾಗಿ ಯಾವ ದೇವರ ನೆನಮದು ನೆನ್ವೇನು ತಳದ ಒಡುತಿ ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೋಲೆ ನೆನ್ವೇನು ತಳದ ಒಡತಿ ದುರ್ಗಮ್ಮ ಹಾಡು ಬರಲಿ ನಮಗೆ ದೆನಿ ಬರಲಿ ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಹಾಡು ಬರಲಿ ನಮಗೆ ದೇನಿ ಬರಲಿ ದುರುಗಮ್ಮ ಹಾಡಿ ಗೊಪ್ಪಿಸುನಿ ಹರುಕಿಯು ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಹಾಡಿ ಗೊಪಿಸುನಿ ಹರುಕಿಯು ದುರುಗಮ್ಮ ಜೋಡಿ ಗೊಪ್ಪಿಸುನಿ ಕೊನಿ ಹಣ್ಣು ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಮುಡಿಂದೆ ಬಂದವು ಮುನ್ನೂರ ಕುರಿ ಹಿಂಡ ತಂಡ ತಂ ದಿ ವರ್ದ ಕೊಲೆ ಕೋಲು ಕೋಲಾ ಹುಗಿನ ಕೋಲು ಕೊಲೆ ತಂ ತಲಿ ದಾ ವರ್ದ ರಾಯ ಆಕೊಂಡ ಕೊಂಡ ಮೆಟ್ಟಿ ಕುಣಿದಡಿ ಕೊಲೆ ಕೋಲು ಕೋಲೆನ್ನ ಹುಗಿನಾ ಕೋಲು ಕೊಲೆ ತೆಂಕಿಂದೆ ಬಂದವು ಲಕ್ಕಿಲ್ಲ ತಿಗಿ ಎಣ್ಣೆ ಸಲ್ಲದುಕೆ ನೆಣಿಸಲ್ಲ ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಎಣ್ಣೆ ಸಲ್ಲದುಕೆ ನೆನಿಸಲ್ಲ ಹೈಗುಳ್ ರಾಯ ಸತ್ಯ ಜಗ ಜ್ಯೋತಿ ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಇದೆ ಈ ಕೋಲ್ ಹೊಯುಸುರಿಗೆ ಸುರುವಲ್ಲಿ ಹೇಳ್ಕೊಂಬಂಥ ದೇವರ ಸ್ತುತಿ ಇದಕ್ಕೆ ಹೈಗುಳ್ ರಾಯನು ಅಂತರು ದುರ್ಗಾಮನವಂತರು ಬೇರೆ ಬೇರೆ ಅವರವರಿಗೆ ಖುಷಿ ಬಂದಂಥ ದೇವರ ಹೆಸರನ್ನೆಲ್ಲ ಹೇಳ್ಕೊಂಡು ಈ ಹಾಡನ್ನು ಶುರು ಮಾಡ್ತಾರೆ ಇನ್ನೂ ಇದು ಸ್ವಲ್ಪ ದೀರ್ಘ ಇತ್ತು ನನಗೆ ಗೊತ್ತಿದ್ದದ್ದು ಇಷ್ಟೇ ಕಡಿಕೆ ಅದಾದ ಮೇಲೆ ಅವರವರ ಈಗ ಬೇರೆ ಬೇರೆ ವರ್ಗದವರ ಮನೆಗೆ ಹೋದರು ಅವರವರ ಯಾವ ವರ್ಗದ ಜನರು ಅವರವರಿಗೆ ಸರಿಯಾದ ಬೇರೆ ಬೇರೆ ಹಾಡುಗಳೆಲ್ಲ ಇತ್ತಿದ್ರಾಗೆ ಬೇರೆ ಬೇರೆ ಹಾಡನ್ನೆಲ್ಲ ಹೇಳ್ಕೊಂತ ಹೋತರು ಅದರಾಗಿ ಈಗ ಸಾಧಾರಣ ಆಗಳಿಕೆಲ್ಲ ಹೇಳೋಸರಿಗೆ ಮಗವೀರ ಮನೆಗೆ ಹೇಳ್ತಿಪ್ಪ ಒಂದು ಹಾಡಿತ್ತು ನಾನು ಇದ್ರದ್ದು ಎರಡು ಸುರ್ಲಿ ಹೇಳ್ತಿ ಇಡೀ ಹಾಡು ಗೊತ್ತ ಇಡೀ ಹಾಡು ಗೊತ್ತಿದ್ರೆ ಬರೀ ಕೋಲೋ ಇದೆ ಹಾಡು ಹೇಳ್ದಾಗ ಅಂತ ಬೇರೆ ಬೇರೆ ಹಾಡು ಹೇಳುವ ಉದ್ದೇಶ ಇದೊಂದು ಎರಡು ಸುರ್ಲು ಹೇಳ್ತಿ ಇದು ಮೊಗವೇರ ಮನೆ ಮುಂದೆ ಹೇಳ್ತಿದ್ದಂಥ ಹಾಡಮ್ರಗಳಿಕೆ ಮುತ್ತ ಮುತ್ತೆಂಬಿರಿ ಮುತ್ತೆಲ್ಲೆಳುವುದು ಮುತ್ತೆ ಮರೈರೆ ಬೈಲಲು ಕೊಲೆ ಕೋಲು ಕೋಲನ್ನ ಹುಗಿನ ಕೋಲು ಕೊಲೆ ಮುತ್ತೆ ಮರ ಇರೆ ಬೈಲಲ್ಲಿ ಬೆಳೆದರೆ ಮುತ್ತಿನ ಕಣುಜ ಮನೆ ಮುಂದ ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಮುತ್ತಿನ ಕಣುಜ ಮನಿಯ ಬಗಿಲ ಮುಂದೆ ಮುತ್ತು ತುಂಬಿದರು ಹಡಗಿಗೂ ಕೊಲೆ ಕೋಲು ಕೋಲೆನ್ನ ಹುಗಿನ ಕೋಲು ಕೊಲೆ ಹಿಂಗೆ ಇದು ದೀರ್ಘವಾದ ಇದರ ಒಂದು ಕತೆ ರೂಪದಂಗೆ ಬರ್ತತ್ತೆ ಮುತ್ತನ ಹಡ್ಗೆ ತುಂಬುತ್ತಾರೆ ಆ ಹಡಗನ್ನು ತೆಗೆದು ಕಡ್ಲಿಗೆ ದುಡ್ತರೆ ಆ ಕಡಲೆದ್ದು ಹರು ಸೂರಿಗೆ ಅದ್ರ ತೆರಿ ಇತ್ತು ತೆರಿ ಚಾನ್ಸ್ ಸೂರಿ ತಂಗಿ ಬಂದು ಅಡ್ಡ ಹಾಕೋದು ತಂಗಿ ಬಂದು ಅಡ್ಡ ಹಾಕೋ ಗತಿ ನೀನು ನಂಗೆ ಏನು ಕೊಡ್ತೆ ಅಣ್ಣ ಅಂದಳಿ ಕೇಮ್ದೆ ಅಣ್ಣ ಇಂತಿಂತದ್ದು ಕೊಡ್ತೀಯ ಅಂತ ಹೇಳ್ರ ಗತಿಗೆ ತಂಗಿ ಹೇಳ್ತಾಳೆ ಇದು ನೀನು ಕೊಟ್ಟರೆ ನೀನು ಅಳಿಯಂಗೆ ಹತ್ತು ನಂಗೆ ಏನು ಕೊಡ್ತೀಯ ಅಂತ ಕೇಮ್ದೆ ಅದಕ್ಕೆ ತಂಗಿ ಹೇಳ್ತಾಳೆ ನಂಗೆ ಇಂತದ್ದು ಬೇಕು ಅಣ್ಣ ಅಂದಳಿ ಹೇಳಿ ಕಡೆಗೆ ತಂಗಿ ಏನೆಲ್ಲ ಹೇಳ್ತಾಳೆ ಅಣ್ಣ ಅದನ್ನು ಕೊಡ್ತೀಯ ಅಂದ್ರೆ ಮೇಲೆ ಎಂತ ಮಾಡ್ತಾಳೆ ತಂಗಿ ಅಲ್ಲಿಂದ ಹಡ್ಗನ್ನೇ ಹಾಪಕ್ಕೆ ಮುಂದೆ ಹಾಪಕ್ಕೆ ಬಿಡ್ತಾಳೆ ಇದು ಕೋಲಯ ಹಾಡಂಗೆ ಒಂದು ಅಂತ ಒಂದು ಕತಿ ಹಾಡು ಕತಿ ಇದೆಲ್ಲ ಇದನ್ನ ದೀರ್ಘ ಇತ್ತ ಇದನ್ನು ಹೇಳಿದಾರು ಹಾಗೆ ಮಸ್ತ್ ಹೊತ್ತು ಬೇಕತ್ತಂದೇಳಿ ನಾನು ಇದನ್ನ ಅಲ್ಲಿಗೆ ಸಣ್ಣದು ಮಾಡಿ ಹೇಳಿದೆ ಹಾಗೆ ನಮ್ಮ ಕುಂದಾಪುರ ಕನ್ನಡದ ಹಾಡು ಅಂದ್ರ ಗತಿಗೆ ಹೆಚ್ಚಿನ ಜನ ಭತ್ತ ತೊಳುವ ಹಾಡನ್ನು ನೆನ್ಮಾಡ್ಕಂತರು ಹೌದು ಖಂಡಿತವಾಗಿ ಹೌದು ಭತ್ತ ತೊಳುವ ಹಾಡುಗಳ ಸಾವಿರಾರು ಅಂತ ಹೇಳಿದರು ಸುಳ್ಳು ಹತ್ತೇನು ಲಕ್ಷಾಂತರ ಹಾಡಿದ್ದಿಕ್ಕು ಆದರೆ ಒಂದು ಬೇಜಾರಿನ ಸಂಗತಿ ಅಂತ ಅಂದೇಳಿ ನಾವೆಲ್ಲರೂ ನಮ್ಮ ಹಿಂದಿನವರದ್ದು ನಮ್ಮ ತಲೆಮಾರಿನ ಹಿಂದಿನ ತಲೆಮಾರವರದ್ದು ಏನು ಆಸ್ತಿ ದುಡ್ಡು ಚಿನ್ನ ಇವೆಲ್ಲದಕ್ಕೂ ನಾವು ಆಸೆ ಪಡತ್ತೆ ಅದನ್ನು ಮುಂದಿನ ಮುಂದಿನ ತಲೆಮಾರಿ ತಕೊಬತ್ತ ಆದರೆ ಅದೆಲ್ಲದಕ್ಕಿಂತ ಮಿಗಿಲಾದಂತಹ ಇಷ್ಟು ಅಂಥದ್ದು ನಮ್ಮ ಕುಂದಾಪುರ ಕನ್ನಡದ ಈ ಹಾಡುಗಳಾಗಿರ್ಬೋದು ನಮ್ಮ ಸಂಸ್ಕೃತಿ ನಮ್ಮ ಜಾನಪದ ಏನಿತ್ತು ಇದನ್ನೆಲ್ಲ ಯಾರೂ ಹೆಚ್ಚಾಗಿ ಮುಂದೆ ತಪ್ಪಕ್ಕೆ ಇಷ್ಟಪಡಲಿಲ್ಲ ಏನು ತರಲೇ ಇಲ್ಲ ಅಂತೇಳಿ ಅಲ್ಲ ಸುಮಾರು ಜನ ತಕ ಬಂದಿರ ಆದರೆ ಅದೆಷ್ಟೋ ಹಾಡುಗಳು ಅದೆಷ್ಟೋ ಕತೆಗಳು ಅದೆಷ್ಟೋ ಆಚರಣೆಗಳೆಲ್ಲ ಇವತ್ತು ಎಲ್ಲೋ ಒಂದು ಬದಿಗೆ ಮುಲ್ಲಿಗೆ ಹೋಯ್ತಂದಳಿ ನನ್ನ ಮನಸ್ಸಿಗೆ ಅಂದ್ಕೊಂಡಿದ್ದೀವಿ ಯಾಕಂತ ಹೇಳಿದ್ರೆ ಮುಂಚೆಲ್ಲ ನಟ್ಟಿ ಹಾಡಂದಳಿ ದೀರ್ಘವಾದ ಹಾಡುಗಳೆಲ್ಲ ಇದ್ದಿತ್ತು ಆ ನಟ್ಟಿ ಹಾಡುಗಳು ಇವತ್ತು ಹೇಳುವ ಒಂದೇ ಒಂದು ಬಾಯು ಇಲ್ಲ ಕೆಂಬು ಅಂದೇ ಒಂದು ಕೆಮಿಯೂ ಇಲ್ಲ ಇದು ತುಂಬ ಬೇಜಾರಿನ ವಿಚಾರ ನಾವು ಹಿಂದಿನವ್ರು ಮಾಡಿಟ್ಟ ಆಸ್ತಿ ಅಂತಸ್ತು ಐಶ್ವರ್ಯಕಲೆ ಎಷ್ಟು ಇಂಪಾರ್ಟೆನ್ಸ್ ಕೊಡುತ್ತೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಇದಕ್ಕೆ ಇನ್ನಾದರೂ ಕೊಡುವ ಯಾಕಂದೇಳಿದ್ರೆ ದುಡ್ಡು ಆಸ್ತಿ ಅಂತಸ್ತು ಅಂಬುದು ನಾವ್ರು ದುಡಿಲಕ್ಕ ನಮ್ಮ ಮುಂದಿನ ತಲೆಮಾರಿನವ್ರು ಬೇಕಾದ್ರೆ ದುಡಿಲಕ್ಕ ಆದರೆ ಈ ಅಳಿದು ಹೋದ ಜಾನಪದವನ್ನು ನಮ್ಮ ನಾವು ಅಥವಾ ನಮ್ಮ ಮುಂದಿನ ತಲೆಮಾರಿನವರು ಖಂಡಿತವಾಗಿ ತಪ್ಪು ಕಾತಿಲ್ಲ ಅದು ಜೀವಂತ ಇದ್ದಲ್ಲೇ ಅದನ್ನು ಉಳಿಸ್ಕಂಬ ಈಗ ಅಲ್ಲೋ ಇಲ್ಲೋ ಕೆಲವು ಹಾಡುಗಳು ಕೆಲವು ಆಚರಣೆಗಳು ಸಂಸ್ಕೃತಿಗಳೆಲ್ಲ ಇತ್ತು ಅದನ್ನು ಇನ್ನಾರು ಎಲ್ಲರೂ ಒಟ್ಟು ಮಾಡಿ ಒಳ್ಳೆ ರೀತಿಯಾಗಿ ಮುಂದಾಕೋಬಪ್ಪ ನಮ್ಮ ಮುಂದಿನ ಮುಂದಿನ ತಲೆಮಾರಿಗೆಲ್ಲ ಅದನ್ನು ನಾವು ಮುಡ್ಸ್ತಾವಪ್ಪ ಹೀಗೆ ನಾನೀಗ ಭತ್ತ ತೋಳು ಹಾಡು ಹೇಳೋದು ಈ ಭತ್ತ ತೋಳು ಹಾಡಂಗು ದೇವ್ರ ಸ್ತುತಿ ಇಲ್ಲ ಅಂದಳಿಯಲ್ಲ ಭತ್ತ ತೋಳು ಸುರಿಗೆ ಸಮೇತ ನಾವು ದೇವ್ರ ಹಂಬಲ್ ಮಾಡ್ಕಂಡು ದೇವ್ರ ಹೆಸರು ಹೇಳ್ಕೊಂಡೆ ನಮಗೆ ಇಲ್ಲಿ ಜಾಸ್ತಿ ಮೈ ಕೈ ಪೆಟ್ಟ ಹಾಪಾಗ ಒಳ್ಳೆ ರೀತಿ ನಾವು ಹಿಡಿದು ಕೆಲಸ ಆಯ್ಕೆ ಹೇಳಿ ಪತ್ತದೋಳು ಹಾಡು ಹೇಳು ಸುರಿ ಸಮೇತ ದೇವ್ರದ್ದು ಹೇಳ್ಕೊಂತಿತ್ತು ಅದು ಏನು ಗುಡ್ ಗುಡ್ಡೆ ಗಣಪತಿಗೆ ನೈಲಾಡಿ ಚಿಕ್ಕೂಗೆ ನಾ ಮುಂಚೆ ಕೈಯ ಮುಕ್ಕಂತೀ ನಾ ಮುಂಚೆ ಕೈಯ ಏನಂದೇಳಿ ಮುಕ್ಕಂತೀ ಬಪ್ಪೋಲಿಗ್ನುಗಳ ತಡಿ ಹಾಕ ಹಾ ಹ್ಞೂ ಹಾಂ ಹ್ಞೂ ಇದು ನಮ್ಮ ಕುಂದಾಪುರ ಕನ್ನಡದ ಭತ್ತ ತೋಳು ಹಾಡು ಇದ್ರಂಗೂ ಕಾಣಿ ನಾವು ದೇವರನ್ನ ಹಂಬಲ್ ಮಾಡ್ಕಂತ ಹಾಗೆ ಇದ್ರಾಗೆ ಮುಂದೆ ಮುಂದೆ ಸುಮಾರು ಅರ್ಥಗಳು ಬಪ್ಪಂತ ಹಾಡಿತ್ತು ಅದೇನು ಕೇಳದಿದ್ರೆ ಈ ಹಾಡನ್ನ ನಾವು ಕೇಂದ್ರಗತಿಗೆ ನಮ್ಗೆ ಜಾತಿ ಎಲ್ಲ ಹಾಡನ್ನು ನಾವು ಅರ್ಥ ಹೇಳ್ತಾ ಹೋಯ್ಕಂದಿಲ್ಲ ಯಾಕೆಂದ್ರೆ ಈಗ ಮುಂದಿನ ಒಂದು ಹಾಡು ಹೇಳ್ತೀವಿ ಅಂದಾಜು ಮಾಡಿ ಕಾಣಿ ಬೇಯಿನ ಮರಕೆ ಬೆಲ್ಲದ ಕಟ್ಟಿಯ ಕಟ್ಟಿ ಜೇನ ತುಪ್ಪದಲ್ಲಿ ನೀರೆರದಿ ಜೇನ ತುಪ್ಪದಲ್ಲಿ ನೀರರದಾರೆನ ಪಾಲ ಅದು ತನ್ನ ಬೆಗಡ ಬಿಡುವಾದೆ. ಹೂ ಹ್ಞೂ ಹಾ ಹ್ಞೂ ಬೇಯಿನ ಮರಕೆ ಹಾಲಾಕಿ ಹಣ್ಣಾಕಿ ಏನು ಹಾಕಿರೇನೆ ಫಲ ಉಂಟೆ ಏನು ಹಾಕಿರೇನೆ ಫಲ ಉಂಟೆ ಲಾಬೇವು ಅದು ತನ್ನ ಕಯ್ಯ ಬಿಡುವಾದೆ ಹಾ ಹ್ಞೂ ಹಾ ಹ್ಞೂ ಇದು ಬೇಯಿನ ಮರದ ಬಗ್ಗೆ ಹೇಳಿರು ಆದರೆ ಈ ಬೇವಿನ ಮರದ ಬಗ್ಗೆ ಹೇಳುಸ್ರಿಗೆ ಎಷ್ಟು ಚಂದದಾಗಿ ಹೇಳಿರು ಕಾಣಿ ನಿಜವಾಯ್ ಈ ಬೇಯಿನ ಮರ ಅದು ಕೈ ಬೇಯಿನ ಮರಕ್ಕೆ ಹೇಳಿದಂಥದ್ದು ಇಲ್ಲ ಅವ್ರು ಹೇಳಿದಂಥ ವಿಚಾರ ಕೈ ಬೇಯಿನ ಮರವನ್ನು ತಕೊಂಡ್ರು ಇದನ್ನು ನಾವು ಪರ್ಯಾಯವಾಗಿ ಒಂದು ಮನ್ಸಿನಿಗೆ ಹೇಳಲಿಕ್ಕೆ ಯಾಕಂತ ಹೇಳಿದ್ರೆ ಕೆಲವು ಮನ್ಸರು ಹುಟ್ಟು ಗುಣ ಸುಟ್ಟರು ಹಾತಿಲ್ಲ ಅಂತ ಹೇಳ್ತರು ಅಂಥ ಮನ್ಸರಿಗೆ ನೀವು ಎಷ್ಟೇ ಉಪಕಾರ ಮಾಡಿ ಎಂಥದೇ ಮಾಡಿ ಅವ್ರ ಬುದ್ಧಿ ಹೇಗಳಕ್ಕೂ ಬದಲಾತಿಲ್ಲ ಅವ್ರು ಇಪ್ಪದು ಹಾಗೆ ನಾಯಿ ಬಾಲ ಡೊಂಕ್ ಕಂಡಂಗೆ ಆ ಜನ ಇಪ್ಪದು ಹಾಗೆ ಅಂಬ್ಲಾಕ್ತದ ಇನ್ನೊಬ್ರಿಗೆ ತಾಂಗಿಸಿ ಹೇಳುವಂಥದ್ದು ಇದು ಬೇವಿನ ಮರಕ್ಕೆ ನೀವು ಎಂಥದ್ದೇ ಹಾಕಿ ಹಾಲು ಹಾಕಿ ಹಣ್ಣು ಹಾಕಿ ಜೇನು ತುಪ್ಪು ಅದ್ರ ಬುಡಕ್ಕೆ ತಗೊಂಡು ಹೋಗ್ಯಾರೀನಿ ಬೇಯ್ನಿ ಅಲಿ ಏನು ಕೈಯ್ಯ ಆತಲ್ಲ ಬೇಯ್ನ ತೆವುಂಟೇನು ಸಿಹಿ ಆತಿಲ್ಲ ಬೇಯ್ನಿ ಅಲಿಯೂ ಸಿಹಿ ಆತಿಲ್ಲ ಎಲ್ಲ ಕೈಯೇ ಇಪ್ಪದು ಯಾಕಂದೇಳ್ರೆ ಅದ್ರ ಗುಣವೇ ಹಾಗೆ ಆ ಮರ ಇಪ್ಪದೆ ಕೈ ಅಲ್ದಾ ಅದು ತುಂಬ ಔಷಧೀಯವಾಯಿ ಉಪಯೋಗಪ್ಪ ಅಂತ ಬೇನ್ಮಾರ ಆದರೆ ಮನ್ಸ್ರಂಗೆ ಹಾಗಲ್ಲ ಇದನ್ನು ತಾಂಗಿಸಿ ಹೇಳೋದ್ ಮಾತ್ರ ಮನ್ಸರಿಗೆ ಹಾಗೆ ಇನ್ನೂ ಕೆಲವೊಂದು ಹಾಡು ಹೇಳ್ತಾ ಹೋದ್ರಾಗಳಿಕೆ ಅದರೊಳಗೂ ಹಾಗೆ ಗಾಢವಾದ ಸುಮಾರು ಅರ್ಥಗಳಿರುತ್ತೆ ಅದು ಏನು ಕೇಳದಿದ್ರೆ ಹಾದಿ ಮೇಲೆ ಹೋತಾನೇ ಹಾಡೆಂದು ಕಾಣಬೇಡ ಹಾಡಲ್ಲ ನನ್ನ ಒಡಲೂರಿ ಹಾಡೆಲ್ಲ ನನ್ನ ಒಡಲೂರಿ ದೇವರೇ ಬೆಗರೆಲ್ಲ ನನ್ನ ಕಣ ನೀರ ಹಾಂ ಹಾಂ ಒಬ್ಬಳ ಭತ್ತ ತೊಳಿತಾ ಹಾಡು ಹೇಳ್ತಾ ಅಂಬ್ರ ಹಾಡು ಹೇಳ್ತಾ ಇಬ್ಸರಿಗೆ ಇಷ್ಟು ಲಾಯ್ಕ್ ಮಾಡಿ ಹಾಡು ಹೇಳ್ತಾರಲ್ಲ ಇದು ಯಾರಬ್ಬ ಹಾಡು ಹೇಳ್ತಂದೇಳಿ ಒಬ್ಬ ಹಾದಿ ಮೇಲೆ ಹಾತಾನ ತಿರುಗಿ ಹಿಂಗೆ ಬಣಸಾಲಿ ಬದಿ ನಮ್ಮ ಬಣಸಾಲಿ ಅಂತ ಹೇಳಿದ್ರೆ ಉದ್ದಕ್ಕೂ ಸುಮಾರು ಒರ್ಲಿರುತ್ತೆ ಒನ್ಕೆ ಇರತ್ತುವ ಅದ್ರಾಗ ಭತ್ತ ತೊಳುವಂಥದ್ದು ಒಂದು ಜಾಗ ಅದಕ್ಕೆ ಬಣಸಾಲಿ ಅಂದೇಳಿ ಹೇಳ್ತಿದ್ದೀರಮ್ಮ ಆ ಗಳಿಕೆ ಮಾಸ್ತು ಒರ್ಲು ಸುಮಾರು ಜನ ಬಂದು ಭತ್ತ ತೊಳುವಂಥ ಜಾಗ ಅಲ್ಲಿ ಒಬ್ಬಳೆ ಅವಳು ಒಬ್ಬಳೆ ಹಾಡು ಹೇಳ್ತಾ ಇಬ್ಸ್ರಿ ಒಬ್ಬ ಹಾದಿ ಮೇಲೆ ಹೊತ್ತನ್ ಕೇಳಂಬ್ರಿ ಇದು ಅಂತ ಹಾಡು ಅಂತ ಹಿಂಗೆ ನೀಕಿ ಕೇಳಿದಕ್ಕೆ ಅವಳು ಹೇಳದು ಹಾದಿ ಮೇಲೆ ಹಾತಾನೆ ಹಾಡಂದು ಕಾಣಬೇಡ ಇದು ಹಾಡಲ್ಲ ನಾನು ಒಡಲ ಉರಿ ನನ್ನ ಒಡಲು ಉರಿ ಮತ್ತು ಇದನ್ನು ಸೊಡ್ಡಂಗೆಲ್ಲ ಮುಖದ ಮೇಲೆಲ್ಲ ಹಿಂಗೆ ಇಳಿತಿತ್ತಲ್ಲ ನಮ್ಮ ಮನೆ ನನ್ನ ಹೊಸ್ತ್ರ ಬಟ್ಟೆ ಪೂರ ಚೆಂಡಿ ಆಯ್ತಲ್ಲ ಇದು ನನ್ನ ಬೆಗರಲ್ಲ ನಾನು ಕೆಲಸ ಮಾಡಿ ನಾನು ಜೀವಕ್ಕೆ ನನ್ನ ಜೀವ ಹೊಡೆಯ ಇದು ಬೆಗರು ಬಂದ ನೀನು ಗಿರಸ್ಬೇಡ ಇದು ನನ್ನ ಕಣ್ಣು ನೀರು ಹಾಗಾದ್ರೆ ಅವಳಿಗೆ ಎಷ್ಟು ದುಃಖ ಇದ್ದಿತ್ತು ಅವಳಿಗೆ ಎಷ್ಟು ನೋವು ಇದಿತ್ತು ಅದನ್ನೆಲ್ಲ ಮರೆಮಾಚಕೋಸ್ಕರ ಈ ಹಾಡುಗಳನ್ನು ಹೇಳ್ಕೊತಿದ್ರು ಅವರ ಆ ಮನಸ್ಸಲ್ಲಿ ಏನು ಬೇಜಾರುಗಳಿತ್ತು ಅದನ್ನೆಲ್ಲ ಕಳುಕು ಈಗಾಲಿನ ಕಣೆಗೆ ಏನೋ ಮೊಬೈಲ್ ಇರಲ್ಲ ಟಿ ವಿ ಇರಲ್ಲ ಆಗಳಿಕೆಲ್ಲ ಬರೀ ಕೆಲಸ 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 ಮತ್ತು ಏನೋ ನಂಗೆ ಬೇಜಾರಾಯ್ತಂದ್ರು ಅತಿ ತಿಪ್ಪಿರ ಎತ್ಕೊಂಡು ಗಂಡಮನಿಂದ ಮನೆಗೆ ಹಾಪ್ಕಾತಿರಲ್ಲ ಯಾಕಂದ್ರೆ ವಾಹನ ವ್ಯವಸ್ಥೆ ಎಲ್ಲ ಇರಲೇ ಆಗಲಿಕ್ಕೆ ಆಗಳಿಕೆಲ್ಲ ಇದ್ದರೆ ಎತ್ತಿನ ಗಾಡಿ ಇಲ್ಲದ್ರೆ ನಡ್ಕೊ ಹಬ್ಬ್ದು ಕಾಲು ಹಾದಾಗೆ ಎಲ್ಲಿಂದ ಎಲ್ಲಿ ಗಂಟೆಲ್ಲ ನಡ್ಕೊತಿದ್ದೀರಮ್ಮ ಆಗಳಿಕೆ ಈಗ ಮನ್ಸರಿಗೆಲ್ಲ ಅನುಕೂಲ ಆಯಿತು ಈಗೆಲ್ಲ ಯೋ ಗಂಡದ ಮನೆಗೆ ಹೆಣ್ತಿಗೆ ಅಷ್ಟರಾಗಲಿ ಅದಿದ್ರೆ ಮಾಡಿ ದಿವಸ ಡಿವೋರ್ಸ್ ಬಿಡಿ ಅದಕ್ಕೆ ಅತಿ ಬೇರೆ ಅದೆಲ್ಲ ಹೇಳೋಕ್ಕಿಲ್ಲ ಈ ಅಲ್ಲಿ ಅದೇ ಈಗ ಮುಂಚೆಲ್ಲ ಆನ ಮನೆ ಇದ್ದಿತ್ತು ಅಂದ್ರೆ ಇದೀಗ ತೊಳು ಹಾಡು ಭತ್ತ ತೊಳು ಹಾಡಂಗು ಇಷ್ಟೇ ಅಂದೇಳಿ ಕಾಣಬೇಡಿ ಭತ್ತ ತೋಳು ಹಾಡೋ ಮೋಸ್ತಿತ್ತು ಮತ್ತೆ ಇನ್ನೊಂದು ಕೆಲವು ಹೇಳ್ತಿದ್ರು ಆಗಳಿನ ಕಾಲ ಕಷ್ಟ ಇದ್ದಿತ್ತು ಕಷ್ಟ ಇದ್ದಿತ್ತು ನಮ್ಮ ಸುರಿಗೆ ಕೆಲವ್ರು ಹೇಳ್ತಾರೆ ಎಂತ ಅಂದಳಿ ಹೇಳ್ರೆ ಕೂಕಾಣಿ ನೆಂಟಾರೆ ಕೂಳಿಗಕ್ಕಿ ಇಲ್ಲ ನಾತೋಳು ಬತ್ತೋ ನಂದಲ್ಲ ತೋಳು ಬತ್ತೋ ನಂದಲ್ಲ ನೆಂಟಾರೆ ಹೊತ್ತಿದ್ದಲ್ ಹೊಳಿಯ ದಂಟಕಾಣಿ ಅಂದ್ರೆ ಅಂದ್ರೆ ನಾನು ನಂಟರು ಬಂದಿರಂಬ್ರ ಮನೆಗೆ ನಂಟರು ಬಂದಲ್ಲಿ ಅವ್ರಿಗೆಲ್ಲ ಹೇಳಿದವ್ರ ಬ ಬಬ್ಸ್ರಿಗೆ ಇವ್ರು ಭತ್ತ ತೊಳಿತಿದ್ರಲ್ಲೇ ಅದಕ್ಕೆ ನಂಟ್ರೆ ಎಲ್ಲರೂ ಇವ್ರು ಭತ್ತ ತೊಳೆದು ಗಿರೇಸಿ ಇವ್ರ ಮನೆ ಮಸ್ತ್ ಉಂಬುಕ್ ತಿಂಬಕ್ಕೆ ಏನು ತೊಂದರೆ ಇಲ್ಲ ಅಂದಾಳಿ ಇವ್ರ ಮನೆಗೆ ಆಯ್ಕಂತರ ಅಂದಾಳಿ ಹೇಳ್ಕಂಡ ಅದಕ್ಕೆ ಆ ಮನೆಯವರು ಹೇಳುದು ನಾ ತೊಳು ಭತ್ತು ನಂದಲ್ಲ ಇದು ಬೇರೆಯವ್ರದ್ದು ಭತ್ತ ನಾನು ತೊಳೆದು ಕೊಡುವುದಷ್ಟೇ ಮತ್ತು ನಮ್ಮೂರಿಂದು ಹಳಿದಾಂಟಿ ಹೋಯ್ಕಲ್ಲ ನೀವು ಹೊತ್ತಿದ್ದಲ್ಲಿ ಹೊಳಿದಾಂಟ್ಕಂಡ್ರು ಒಳ್ಳೇದು ಕಸ್ಲಿ ಯಾರ್ಮೇಲೆ ಮತ್ತು ಹೊಳಿದಾಂಟುಕಾಗ್ಲಿಲ್ಲ ನಿಧಾನವಯವರನ್ನು ಮನೆಯಿಂದ ಜಾರ್ಸಿ ಕೊಡುವಂಥದ್ದು ಅಂದರೆ ಆಗಳಿನ ಕಾಲ ಅಷ್ಟು ಕಷ್ಟ ತಂದಾಳಿ ಕೆಲವ್ರು ಹೇಳ್ತಾರೆ ತಿಂಬು ಉಂಬಕಲ್ಲ ಭಾಳ ತಾಪತ್ತು ಹತ್ರ ಇದತ್ತು ಈಗಗಳ ಅಲ್ಲ ಒಂದೊಂದು ಮನೆ ಮಸ್ತ್ ಮಸ್ತ್ ಜನ ಹಾಗಳಿಕೆ ಒಡೆಯೋ ಒಕ್ಕಲು ಕಾಲ ಗೇಣಿ ಮೇಲೆ ಗೆದ್ದಿ ಮಾಡೋದು ಹೊಲಿ ಮೇಲೆ ಭತ್ತ ತಗೊಂಬುದು ಅದೆಲ್ಲ ಇತ್ತು ಸುಮಾರು ಕ್ರಮ ಅದನ್ನೆಲ್ಲ ಹೇಳುತ್ತೆ ಒಪ್ಕೋತಿಲ್ಲೇ ಹಾಂ ಆಗಳಿನ ಕಾಲ ಕಷ್ಟ ಇಪ್ಪಕ್ಕೆ ಹೋಗಿ ಹಿಂಗಿನ ಹಾಡು ಹೇಳ್ದಂಬ್ರಿ ಇದ್ರಂಗೆ ಇತ್ತು ಆಗಳಿನ ಕಾಲ ಭಾಳ ದಡ್ಡಸ್ತಿಗಿ ಎಂಬುದ್ರಗೂ ಇತ್ತು ಅಂತ ಹೇಳಿ ಏನು ಕಮ್ಮಿ ಇಲ್ಲ ಅಂಬುದಕ್ಕೂ ಒಂದು ಇನ್ನೊಂದು ಹಾಡಿತ್ತು ಅದೇನು ಕೇಳದಿದ್ರೆ ಹೊಸ ನಂಟ್ರ ಬಂದಿರ ಹಸಿ ಹಾಕಿ ನೀರು ಕೊಡಿ ಹಸಿನ ಹಾಲಂಗೆ ಹೆಸರಿಡಿ ಹಸಿನ ಹಾಲಂಗೆ ಹೆಸರಿಡಿ ನೀ ಹೆಸರೇ ಹತ್ತೂರೇ ನನೆಯಾಲಿ ಹೇ ಹ್ ಹೇ ಹ್ಞೂ ಇದಕ್ಕೆ ಕಣಿ ಇದು ಎಷ್ಟು ಲೈಕ್ ಮಾಡಿ ಮಾಡಿರ ಹಸಿನ ಹಾಲಂಗಿ ಹೆಸರಿಡುವಷ್ಟು ದಡ್ಡರ ಈಗ ಮನ್ ನಾರ್ಮಲಾಗಿ ಅಕ್ಕಿ ಎಲ್ಲ ಹಾಕೋ ಸುರಿಗೆ ಅಂತ ಮಾಡೋದು ಹೆಸರಿಗೆ ಅಕ್ಕಿ ಹಾಕೋದು ಅಂತಳಿ ಇರುತ್ತೆ ಹೆಸ್ರು ಕಾಯಿಕ್ ಮಡಕೆಂಗೆ ನೀರು ಕಾಸಿ ನೀರು ಕಾಸಿ ಯಾರ ಮೇಲೆ ಅಕ್ಕಿ ತೊಳೆದು ಅದಕ್ಕೆ ಅಕ್ಕಿ ಅನ್ನಕ್ಕೆ ಅಕ್ಕಿ ಹಾಕೋದು ಅನ್ನ ಬೇವಕ್ಕೆ ಇದ್ರಂಗೆ ಅವ್ರು ಹೆಂಗೆ ಹೇಳಿರ್ ಕಾಣಿ ಹಸಿನ ಹಾಲಂಗಿ ಹೆಸರಿಡಿ ನಮ್ಮನಿ ಹೆಸರೇ ಹತ್ತೂರ ನೆನೆಯಲ್ಲಿ ಹಾಂ ಅಷ್ಟು ನಮ್ಮನಿ ಆ ಅಷ್ಟು ಲೈಕ್ ಮಾಡ್ಕೊಂಡು ಅಷ್ಟು ದೊಡ್ಡಸ್ತಿಗೆ ನಾವು ತೋರಿಸ್ಕೊಂಬ ಅಂದೇಳಿ ಹೇಳೋಕೆ ಇದು ಭತ್ತ ತೊಳು ಹಾಡು ಹಾಗೆ ಭತ್ತ ತೋಳು ಹಾಡಾಯ್ತು ಇನ್ನೀಗ ಮಗಿನ ಮನಸ್ಸು ಹಾಡು ಒಂದು ಹೇಳೋದಾದರೆ ಅದ್ಯಾವುದು ಕೇಳೋದಿದ್ರೆ ನಮಗೆ ನಮ್ಮ ಮಗು ಮುದ್ದು ಕೆರಿಗೆ ತಾವರೆ ಮುದ್ದು ಹಣ್ಣುಳ್ಳ ಮರಕೇ ಮುದ್ದು ಹಣ್ಣುಳ್ಳ ಮರಕೇ ಮುದ್ದು ಬಾಲಯ್ಯ ನೀ ಮುದ್ದು ನಮ್ಮ ಬಳಗ ಜೋ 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 ಇದು ಮಗಿನ ಮನ್ಸುದ ಆ ಮಗಿನ ಮನ್ಸುದು ಮತ್ತು ಭತ್ತ ತೊಳು ಹಾಡಿನ ದಾಟಿಗಳೆಲ್ಲ ಒಂದೇ ಇದ್ದಿದ್ರು ಅದನ್ನು ಸ್ವಲ್ಪ ಹೇಳುವಂಥ ರೀತಿ ಸ್ವಲ್ಪ ಚೇಂಜ್ ಆಗಿರುತ್ತೆ ಇಲ್ಲ ಹ್ಯಾ ಹೂ ಬದಲಿಗೆ ಜೋ ಜೋ ಅಂತಳಿ ಹೇಳ್ತಾರೆ ಮತ್ತು ಅದಕ್ಕೆ ಪರ್ಯಾಯವಾದ ಬೇರೆ ಬೇರೆ ಹಾಡುಗಳು ಇತ್ತು ಇದು ತೊಟ್ಲು ತೂಗು ಹಾಡಾದಿದ್ರೆ ಇದ್ರ ಮುಂದಿನ ಹೆಚ್ಚಾಗಿ ಎಲ್ಲರಿಗೆ ಇದು ಗೊತ್ತಿರುತ್ತೆ ಯಾವ್ದು ಕೇಂದ್ರ ಆರತಿ ಎತ್ತು ಹಾಡು ಗೊತ್ತಿತ್ತ ಆರತಿ ಎತ್ತು ಹಾಡು ರಾಜೀಪ ರತ್ನ ರತ್ನಪೀಠದಲ್ಲಿ ಈ ಹಾಡು ಹೆಚ್ಚಾಗಿ ಎಲ್ಲರಿಗೂ ಗೊತ್ತ ಹಾಗೆ ಆರತಿ ಇಳಿಸೋದಕ್ಕೂ ಒಂದು ಹಾಡಿತ್ತು ಎತ್ತದ ಆರತಿನ ಹಾಗೆ ಬಿಡುವುದಿಲ್ಲ ಅದನ್ನು ಇಳಿಸ್ಕ ಇಳಿಸ್ಕೊ ಮತ್ತೊಂದು ಹಾಡಿತ್ತ ಆ ಆರತಿ ಇಳಿಸುವ ಹಾಡು ಯಾವುದಂದಾಳಿ ಕಾಂಬ ಆರತಿ ಹಿಡಿದೆ ಬಾಳೊತ್ತೇಲಾದವೋ ನಾರಿಯರ್ ತೋಳೆ ಬೆಗರಿದೋ ನಾರಿಯರ ಮಣಿತೋಳೇ ಬೆಗರಿದೋ ನಾರಿಯರೇ ಎತ್ತಿದಾರತಿನೇ ಇಳಸಿನೀ ಸೋ ಬಾನೇ ಎತ್ತಿದಾರತಿನೇ ಮುತ್ತಿನ ಗದ್ದುಗೆಲಿರಿಸಿ ಮುತ್ತೈದ್ಯರು ನ ಸಾಸೀಲಿಡ ಬನ್ನಿ ಮುತ್ತೈದ್ಯರು ಸಾಸಿ ಇಡಬನ್ನಿ ಬಿಟ್ಟು ಸಾಸಿ ಮುತ್ತೋಗಿಸಲೀ ಮೂಡಿ ಮ್ಯಾಲೆ ಮುತ್ತೋಗಿ ಸಲಲಿ ಮುಡಿ ನರಿಯರೆ ಮುಡಿಮ್ಯಾಲೆ ಸಲಲಿ ಗಿರಿ ಮ್ಯಾಲೆ ಸಲಲಿ ಗಿರಿ ಮ್ಯಾಲೆ ನರಿಯರೆ ತಿರುಪತಿ ತಿಮ್ಮಪ್ಪಗೂ ಜ್ಯೋತಿಗೂ ಶರಣೆಂದೇ ತೇಲಾಗಿನಿ ಸೋಬಾನ್ಯೆ. ಇದು ಆರತಿ ಇಳಿಸಿ ಸಾಸಿ ಹಾಕುವಂಥ ಹಾಡು ಅದಾದ ಮೇಲೆ ಮತ್ತು ಬೇರೆ ಬೇರೆ ಹಾಡುಗಳಿತ್ತು ಈ ಆರತಿ ಹೇಳುಸ್ರಿಗೆ ಹೆಣ್ಣಿಗೆ ಈಗ ಗಂಡಿನ ಮನೆಗೆ ಶೃಂಗಾರ ಮಾಡ್ದಾಗಳಕ್ಕೆ ಗಂಡಿಗೆ ಹೇಳುವಂಥ ಹಾಡೇ ಬೇರೆ ಇತ್ತು ಹೆಣ್ಣಿನ ಮನೆಗೆ ಶೃಂಗಾರ ಮಾಡಿದಾಗಲಿಕ್ಕೆ ಹೆಣ್ಣಿಗೆ ಹೇಳುವಂಥ ಹಾಡೇ ಬೇರೆ ಇತ್ತು ಹಾಗೆ ಇನ್ನೊಂದು ಯಾವ್ದು ಕೇಳಿದ್ರೆ ತಲ್ಲ ಮದಿ ಹಾಡು ಹೆಣ್ಣು ಮೈನರ್ದಲ್ಲಿ ಹೇಳುವಂಥದ್ದು ಒಂದು ಹಾಡಿತ್ತು ಆ ತಲ್ನಿರ್ಮದಿ ಅಂದಳಿ ಹೇಳೋದು ಆ ತಲ್ನಿರ್ಮದಿ ಹಾಡನ್ನು ನಾನೀಗ ಜ ಒಂದು ಎರಡು ಲೈನ್ ಹೇಳ್ತಿ ಯಾಕಂದೇಳಿ ಹೇಳದಿದ್ರೆ ಇದು ದೀರ್ಘವಾದಿ ಹಾಡು ಪೂರ ಒಂದೇ ಸಲ ಹೇಳೋಕೆ ಸಾಧ್ಯ ಆಗ್ತಿಲ್ಲ ಹಾಗಾಗಿ ಹೇಳೋಕ್ಕೆ ಗೊತ್ತಿತ್ತು ಹೇಳೋಕ್ಕೆ ಸಮಯದ ಅಭಾವ ಇಪ್ಪದ್ರಿಂದ ಸಣ್ಣ ಹೇಳ್ತಿ ಹೊತ್ತಾರೆ ಮುನ್ನ ಇದ್ದಾಳೆ ಬಾಲಮ್ಮ ಬಾಗಿಲ ಕದುವೇ ತೆಗಿದಾಳೆ ബീല ക തെതാളെ ബാലമ്മ ബാമി ലൂ നടീതാളെ ബാമി ലൂ നെടേ ബാലമ്മ വന്ന് തമ്പിഗിനീരാ തെഗതാളിഗീരാ തെതാളെ ബാലമ്മ മുക്കുവേസിരിപൂ തോളാള സോ ബ ಮುಕ್ಕುವ ಸಿರಿಪಾದ್ವಿ ತೊಳೆದಾಳೆ ಇಲ್ಲಿಗೆ ನಿಲ್ಲಿಸಿದ್ದೆ ನಾನು ಈ ಹಾಡು ಇನ್ನೂ ದೀರ್ಘ ಇತ್ತು ಇದನ್ನು ವೇಳೆ ಸಿಗ್ದಾಗಳಿಗೆ ಪುನಃ ಹೇಳುವ ಹಾಗೆ ಇದಾದ ಮೇಲೆ ಕಡೆಗೆ ನಮ್ಮದೀಗ ದೀರ್ಘಾವಧಿಯ ಹಾಡುಗಳು ನಟ್ಟಿ ಹಾಡುಗಳನ್ನು ನಾನು ಆಗಲೇ ಹೇಳಿದೆ ಆ ಈ ನಟ್ಟಿ ಹಾಡುಗಳು ಇವತ್ತಿನ ದಿವಸ ಭಾಳ ಅಂದ್ರೆ ಭಾಳ ಕಮ್ಮಿ ಆಯಿತು ಇದ್ರಾಗ ನಾನು ಗೊತ್ತಿದ್ದಂಗೆ ಇದು ಅರ್ಧ ಅರ್ಧ ಗಂಟಿ ಹಾಡು ಒಂದೊಂದು ಹಾಡೆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಅಷ್ಟು ಅದ್ರಕ್ಕಿಂತ ಸಮ ಕಡಿಮೆ ಆವಾದಿದು ಯಾವುದು ನಟ್ಟಿ ಹಾಡುಗಳಿಲ್ಲ ಇದಕ್ಕೆ ನಾನು ಹೇಳುವ ದಾಟಿ ಹಂಗೆ ಒಂದು ಸ್ವಲ್ಪ ಒಂದು ಎರಡು ಮೂರೇ ಲೈನ್ ಹೇಳ್ತಿ ಅದ್ರ ಮುಂದಿಂದ ಈಗ ನಾನು ಹೇಳೋದಿಲ್ಲ ಈಗ ನಟ್ಟಿ ಹಾಡು ಹ್ಯಾಂಗ್ ಹೇಳ್ತಾರೆ ಅಂದೇಳಿ ಹೇಳದಿದ್ರೆ ಮಲಗೆದ್ದಿಯೋ ಮತ ಗೆದ್ಯೋ ಶಿವಲಾಲಿ ದೇವೂರ ಹೊಸ ಗೆದ್ದಿಯೋ ಶಿವಲಾಲಿ ಮಲಗೆದ್ದಿಯೋ ಮತ ಗೆದ್ದೋ ಶಿವಲಾಲಿ ದೇವೂರ ಹೊಸ ಗೆದ್ದೋ ಶಿವಲಾಲಿ అనతమ్మా ఎడమంది శివలాలి శివలాతర్ మున్నా దరిగా శివలాలి అనతమ్మా ఎడమంది శివలాలి శివలాాలి హోర్ దరిగా శివలాలి తైనారు ఎబసిరే శివలాలి తాయమ్మ తాయమ్మా శివలాలి ಇದು ನಟ್ಯ ಹಾಡುಗಳ ನಟಿ ಹಾಡಂಗೆ ಹೀಗೆ ದೀರ್ಘಾವಧಿ ಹಾಡುಗಳು ಇಬ್ಬರಿಬ್ರು ಹೇಳ್ದು ಒಂದು ಒಬ್ರು ಹೇಳಿ ಗತ್ತಿಗೆ ಇನ್ನೊಬ್ಬರು ನಟ್ಟಿ ನಟ್ತಾ ಇದ್ದಾರೆ ಎಲ್ಲರೂ ಹೇಳುವಂಥದ್ದು ಮತ್ತು ಪುನಃ ಅದನ್ನು ರಿಪೀಟ್ ಮಾಡ್ಕೊಂಡು ಹೇಳ್ತಾ ಇದ್ದೀರ ಈ ನಟಿ ಹಾಡು ನಟ್ಟಿ ಹಾಡು ಆದ್ಮೇಲೆ ಈಗ ಕೆಮ್ಮದಾರ ಮದಿ ಹಾಡಂಗೆ ಇನ್ನೊಂದು ಕೈ ಎತ್ತಿ ಕೊಡುವಂಥ ಹಾಡು ಈ ಕೈ ಎತ್ತಿ ಕೊಡುವಂಥ ಹಾಡಂಗೆ ಸುಮಾರು ಭಾವನೆಗಳಿರ್ತಿದಿತ್ತು ಅದು ಒಂದು ಹೆಣ್ಣು ಗಂಡಮನೆಗೆ ಅವ್ರ ಮೇಲೆ ಹೆಂಗೆ ಬದುಕೋಕೆ ನಾವು ಯಾವ ರೀತಿ ತಾಲಿನ ತಗ್ಸಿ ನಡೀಕ ಇದನ್ನೆಲ್ಲ ಕೈ ಎತ್ತಿ ಸುರಿಗೆ ಹೆಣ್ಣಿನ ಮನೆಯವ್ರೆ ಹೆಣ್ಣಿಗೆ ಹೇಳಿ ಇದ್ದೀರ ಅದ್ರಾಗ ಒಂದು ಎರಡು ಸಾಲಿಂದ ಯಾವುದಾದ್ರು ಒಂದು ನಾನೀಗ ಹೇಳ್ತಾ ಹೇಳ್ತೀಗ ಉಂಡದ್ದು ಹುಟ್ಟದ್ದ ಗಂಗಾ ತಾಯಿ ಬಳ್ಳಾಳ ಗಂಡಾಡು ತವಾರಿಗೆ ಗಂಡಾಡು ಮಾತ ತವರಿಗೆ ಕೊಂಡಾಡಿರೇ ರಂಬೇನಿ ಬಾಳು ಬಗಿ ಹೆಂಗೆ ಬಾಳ ಪಟ್ಟೆಯ ಸೀರೆ ಲುಡ ಲುಡಬೇಡ ಬಾಗಿಲಿಗೂ ಚಾಂಚಿ ಬೇಡ ಬಾಗಿಲಿಗೂ ಚಾಂಚಿ ನಿಲಬೇಡ ಬಾಲಮ್ಮ ಮಾಯಿಗುತ್ತರೂನೇ ಕೋಡ ಬೇಡ ಕಣ್ಣ ಕಾಡಿಗೆಯೇ ನನ ನೀ ಕೇಳ ಚೆನ್ನಿಗರ ಕಂಡ ಬಾಗ ಚನ್ನಿಗರ ಕಂಡ ತಲೆಬಾಗದಿದ್ದಲ್ಲಿ ಹೆಣ್ಣೆಂಬ ಕೇ ಹಳು ನೀನ ಹಿಂಗೆ ಹೇಳಿ ಇದ್ರಂಗು ಇನ್ನು ಸುಮಾರು ಬೇರೆ ಒಂದು ಹತ್ತು ಸಾಲುಗಳೆಲ್ಲ ಬೇರೆ ಬೇರೆ ಬರ್ತತ್ತ ಆ ಹತ್ತು ಸಾಲುಗಳಂಗೆ ಇನ್ನೂ ಬುದ್ಧಿವಾದಗಳನ್ನೆಲ್ಲ ಹೇಳ್ತಾ ಬತ್ರ ಇದು ಕೈ ಎತ್ತಿ ಕೊಡುವಂಥ ಹಾಡು ಅವರು ಹಿಂದಿನವರ ತಲೆಯೆಲ್ಲ ಕಾಣಿ ಅವ್ರಿಗೆ ಎಷ್ಟು ಈ ಶ್ರೀಮಂತರ ಅಂತ ಹೇಳ್ರೆ ಇಂಥದ್ರಾಗ ಈ ಜಾನಪದ ಹಾಡುಗಳೆಲ್ಲ ಇನ್ನೊಂದ್ರ ಮತ್ತೊಂದ್ರಾಗಲ್ಲ ಅವ್ರದ್ದು ಮಾನಸಿಕ ಸಾಮರ್ಥ್ಯ ಕಾಣಿ ಎಷ್ಟು ಅಗಾಧವ ಇದ್ದಿತ್ತು ಸಾವಿರಾರು ಲಕ್ಷಾಂತರ ಹಾಡುಗಳನ್ನು ಅವ್ರಿಗೆ ಕಟ್ಟಿಕೊಟ್ಟಿರ ಉಳ್ಸ್ಕೊಂಬುದ್ರಲ್ಲಿ ನಾವು ಆಯ್ತು ಅಷ್ಟೇ ನಾವು ಇವತ್ತು ನಾವು ಎಷ್ಟು ಓದಿತ್ತು ಇಷ್ಟು ಓದಿತ್ತು ನಮ್ಗೆ ಅಷ್ಟು ಜ ದೊಡ್ಡ ಕೆಲಸ ಇತ್ತು ಇಷ್ಟು ದೊಡ್ಡ ಕೆಲಸ ಇರುತ್ತೆ ತಿಂಗ್ಳಿಗೆ ಇಷ್ಟು ಸಂಬಳ ಇತ್ತು ಎಲ್ಲ ಇದ್ರೆ ಏನಾಯ್ತು ನಮ್ಗೆ ಅಷ್ಟು ವಿಶಾಲವಾದ ಮನಸ್ಸು ಇಲ್ಲ ನಮಗೆ ಅಷ್ಟು ವಿಶಾಲವಾಗಿ ಆಲೋಚನೆ ಮಾಡುವಂತಹ ಆಲೋಚನಾ ಶಕ್ತಿಯೂ ಇಲ್ಲ ಅದನ್ನ ಬಿಟ್ಟು ಬೇರೆ ಇತ್ತು ಅಲ್ದಾ ಆದರೆ ಹಿಂದಿನವರಿಗೆ ಸಂಬಳ ಸ್ವಲ್ಪ ಕಮ್ಮಿ ಇದ್ದೀರು ಕೆಲಸ ಎಲ್ಲ ಸ್ವಲ್ಪ ಕಮ್ಮಿ ಅಂದರೆ ಹೊರಗೆ ಹೊಯ್ ಮಾಡುವಂಥ ಕೆಲಸ ಇಲ್ಲದೇ ಇದ್ದೀರು ಮೈ ದುಡ್ದು ಮನೆಗೆ ದುಡ್ದು ಅಲ್ಲೇ ಓದೋಕ್ಕೂ ಜಾಸ್ತಿ ಆಯ್ದೆ ಇದ್ದಿರು ಅದ್ರಾಗೆ ನೆಮ್ಮದಿ ಹೇಗಿದ್ದೀರು ಖುಷಿಯಾಗಿ ಒಂದು ಬತ್ ಕಟ್ಕೊಂಡಿದ್ದೀರಿ ಇವತ್ತಿನ ದಿವಸ ಹಾಗಲ್ಲ ಒಬ್ರಿಗೆ ಇನ್ನೊಬ್ರು ಮುಖ ಕಂಡು ಮಾತಾಡುವಷ್ಟು ಪುರುಸೋತಿಲ್ಲ ಒಬ್ರಿಗೆ ಇನ್ನೊಬ್ರಿಗೆ ಒಂದು ನಿಮಿಷ ಕೊಡುವಷ್ಟು ಯಾರಿಗೂ ಪುರ್ಸೋತಿಲ್ಲ ಎಲ್ಲರೂ ಅವ್ರವ್ರಷ್ಟಕ್ಕೆ ಅವ್ರವ್ರಷ್ಟಕ್ಕೆ ಭಾಳ ಬ್ಯುಸಿಯಾಗಿ ಆಗಿಬಿಟ್ಟಿರು ಹಾಗೆ ಹಂಗೆ ಇದೆಲ್ಲ ಸ್ವಲ್ಪ ಹಿಂದೆ ಉಳ್ಕಂತೇನು ನಾವು ಮುಂದಿನ ತಲೆಮಾರಿನವರು ಇದನ್ನು ಬೆಳೆಸಲು ತುಂಬ ಶ್ರಮ ವಯಸ್ಸೇ ವಯಸ್ಕ ಇದು ಯಾವುದು ಇಲ್ಲಿಗೆ ಬಿಟ್ಟು ಹಬ್ಬಾಗ ಇದನ್ನು ನಾವು ಮುಂದಿನ ತಲೆಮಾರಿಗೆ ತಲ್ಸ್ಕ ಇದನ್ನೆಲ್ಲ ಗಂಟು ಕಟ್ಕಂಡು ಮುಂದೆ ಹಾತೆ ಇಪ್ಪ ನಾವು ಈಗಳು ಅಳದುಳಿದಂತಹ ಹಾಡುಗಳ ಹಾಡುಗಳು ಕೆಲವಿದ್ದು ಅದನ್ನೆಲ್ಲ ಒಂದು ಭಂಡಾರ ಮಾಡಿ ಇಡುವ ಮಾಡಲಿಲ್ಲ ಅಂಥೇಳಿ ಅಲ್ಲ ಉಪ್ಪಂದ ವರಮಹಾಲಕ್ಷ್ಮಿ ಹೊಳ್ಳ ಅವರದ್ದು ಸುಮಾರು ದಾಖಲೀಕರಣ ಅವರು ಅಕ್ಕ ಕುಂಕುಮದ ಅಕ್ಕ ಅಂದಳಿ ಮತ್ತು ಭಾರತಿ ಮರವಂತೆ ಅವರು ಹಾಗೆ ಒಂದು ಪುಸ್ತಕ ಮಾಡಿರು ಕುಂದಾಪುರ ಕನ್ನಡದ ಹಾಡು ಮತ್ತು ಪಂಜುಗಂಗೋಳಿಯವರು ಅವರಿವರೆಲ್ಲ ಸೇರಿ ಒಂದು ಕುಂದಾಪುರ ಕನ್ನಡದ ನಿಘಂಟು ಸಮೇತ ಮಾಡಿರ ಹಾಗೆ ಭಾಷೆಯಲ್ಲೂ ಹಾಗೆ ತುಂಬ ಜನ ಹೋರಾಟ ಹೋರಾಟ ಕೊಟ್ಟಿರೋ ಇವತ್ತಿಗೂ ತುಂಬ ಶ್ರಮ ವಹಿಸ್ತಾ ಇದ್ರು ಎಷ್ಟೋ ಜನ ಎಲ್ಲರೂ ಒಳ್ಳೆ ರೀತಿಯಾಗಿ ಮುಂದೆ ನಡೆಸ್ಕೊಂಡು ಇದ್ದರು ಹಾಗೆ ಮಂಗಳೂರು ಆಕಾಶವಾಣಿಗಿದ್ದಂಥ ದೇವಹನೇಹಳ್ಳಿಯವರ ಆಗಲಿಕ್ಕೆ ಸುಮಾರು ಜಾನಪದಗಳನ್ನು ಕುಂದಾಪುರ ಕನ್ನಡದ ಮಾತ್ರವಲ್ಲದೆ ಬೇರೆ ಇಲ್ಲಿಂದ ಸಾಧಾರಣ ಬೈಂದೂರು ಭಟ್ಕಳದಿಂದ ಹಿಡ್ದು ಮಡಿಕೇರಿಯರಿಗೂ ಸಮೇತ ಎಲ್ಲವನ್ನ ದಾಖಲೀಕರಣ ಮಾಡುವಂಥ ಪ್ರಯತ್ನ ಮಾಡಿರೋ ಅಲ್ಲಿ ಪ್ರತಿಯೊಬ್ಬರು ಹುಡುಕಿ ಸುಮಾರು ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇದೆಲ್ಲ ನಮಗೆ ಮುಂದಿಗೆ ತಲುಪಿಸುವಂಥ ಒಂದು ದಾರಿ ಮುಂದಿಗೆ ಬರೀ ತಬ್ಸುರ ಇಲ್ಲ ಮುಂದಿನ ತಲೆಮಾರಿನವ್ರು ಇದ್ರ ಬಗ್ಗೆ ಕಲಿಕೆ ಇದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸ್ಕಾಣಕ ಹಾಗೆ ನಮ್ಮ ಈ ವಿಶ್ವ ಕುಂದಾಪುರ ಕನ್ನಡ ದಿನದ ಕೇವಲ ಒಂದು ದಿವಸಕ್ಕೆ ಮಾತ್ರ ಆಯಿಲ್ ಆಯ್ದೆ ಪ್ರತಿದಿನವೂ ಇದನ್ನು ಆಚರಿಸುವ ನಮ್ಮ ಭಾಷೆಯನ್ನು ಮಾತಾಡೋಕ್ಕೆ ಯಾವುದೇ ಹಿಂಜರಿಕೆ ಬೇಡ ನಮಗೆ ಬರೀ ಹಾಗಂದಳೆ ನಮ್ಮ ಭಾಷೆನೇ ಮಾತಾಡಿ ಬೇರೆ ಭಾಷೆನ ಮಾತಾಡಬೇಡಿ ಅಂದಳಿ ಅಲ್ಲ ನಾವೀಗ ಎಲ್ಲ ಭಾಷೆ ನಮಗೆ ಅವಶ್ಯಕತೆ ಇರುತ್ತೆ ಯಾಕಂತ ಹೇಳಿದ್ರೆ ನಾವೆಲ್ಲರೂ ಒಂದೇ ಬದಿಗೆ ಇಪ್ಪರಲ್ಲ ಈಗ ಊರು ಬಿಟ್ಟು ಬೇರೆ ಊರಿಗೆ ಹೋದಾಗಳಿಕೆ ವ್ಯಾವಹಾರಿಕವಾಗಿ ಯಾರು ನಾವು ಕೆಲವೊಂದು ಭಾಷೆಗಳನ್ನು ಕಲಿಕೆ ಹತ್ತ ಎಂಥದೇ ಕಲ್ತದಿದ್ರು ಏನೇ ಮಾಡದಿದ್ರು ನಾವು ಅಬ್ಬಿಗೆ ಅಬ್ಬಿ ಅಂತ ಹೇಳೋದು ಅಲ್ದಾ ಕಿರಿಯಬ್ಬಿ ಕಿರಿಯಬ್ಬಿ ಅಬ್ಬಿ ಅಬ್ಬಿ ಹೆರಿಯಬ್ಬಿ ಹೆರಿಯಬ್ಬಿ ಏನೇ ಇರಲಿ ಹಾಗೆ ನಮ್ಮ ಅಬ್ಬಿ ಅಂದಳಿ ಹೇಳದಿದ್ರೆ ನಮ್ಮ ಅಬ್ಬಿ ನಮ್ಮ ತಾಯಿ ಭಾಷೆ ಅಂತ ಹೇಳದಿದ್ರೆ ಅದು ಕುಂದಾಪುರ ಕನ್ನಡ ಕುಂದಾಪುರ ಕನ್ನಡವನ್ನು ಏಗಳಿಗೂ ನಾವು ನಮ್ಮ ಅಬ್ಬಿ ಅಂದಳಿಯೇ ಅನ್ಕೊಂಬ ಹಾಗೆ ಉಳಿದ ಭಾಷೆಗಳನ್ನು ಯಾವುದು ಸಸರ ಮಾಡುವುದಲ್ಲ ಅವೆಲ್ಲ ನಮ್ಮ ಕಿರಿಯಬ್ಬಿಯೋ ಇನ್ನೊಂದು ಮತ್ತೊಂದು ಹಾಗೆ ಆಯಿ ಆ ಭಾಷೆಯನ್ನು ನಾವು ನಮ್ಮ ಮನ್ಸಂಗೆ ಜಾಗ ಕೊಡುವ ಎಲ್ಲರ ಜೊತೆಗೆ ವ್ಯವಹಾರ ಮಾಡಿಸ್ರಿಗೆ ಇತರ ಭಾಷೆಯನ್ನು ಕಲಿಯುವ ಹಾಗಂದೇಳಿ ನಮ್ಮ ಭಾಷೆಯನ್ನು ದೂರ ಮಾಡ್ಕೊಂಬೇಡ ಯಾ ಎಲ್ಲೂ ಮಾತಾಡೋಕ್ಕೂ ನಮಗೆ ಹಿಂಜರಿಕೆ ಬೇಡ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅಗಿಸೂಡಿ ಎಂಬ ವಿಶೇಷವಾದ ವಿಭಿನ್ನವಾದ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟದ್ದಕ್ಕೂ ನಮ್ಮ ಡೈಜಿ ವರ್ಲ್ಡ್ ಡೈಜಿ ವರ್ಲ್ಡ್ ಚಾನೆಲ್ನವರಿಗೂ ಹಾಗೆ ಈ ಕಾರ್ಯಕ್ರಮವನ್ನು ಕಾಣ್ತಿದ್ದ ಎಲ್ಲರಿಗೂ ಧನ್ಯವಾದಗಳು